ಶಿರಸ್ಸಿನಿಂದ ರಾಮನನ್ನೇ ವಂದಿಸುತ್ತಾ, ಮಾತಿನಲ್ಲಿ ರಾಮನನ್ನೇ ನುಡಿಸುತ್ತಾ, ಮನಸ್ಸಲ್ಲಿ ರಾಮನನ್ನೇ ಸ್ಮರಿಸುತ್ತಾ, ಹೀಗೆ ಕಾಯೇನ ವಾಚಾ ಮನಸಾ ತ್ರಿಕರಣಪೂರ್ವಕವಾಗಿ ಆ ರಾಮಚಂದ್ರನಲ್ಲೇ ನಾನು ಶರಣಾಗಿರುವೆನು. ನನ್ನ ತಂದೆ ತಾಯಿ, ಇಷ್ಟ ಮಿತ್ರ, ಬಂಧು ಬಳಗ, ಒಡೆಯ ಪಾಲಕ, ನನ್ನ ಸರ್ವಸ್ವವೂ ದಯಾಮಯನಾದ ಆ ರಾಮಚಂದ್ರನೇ. ಈ ಜಗದಲ್ಲಿ ಅವನಷ್ಟು ಕರುಣಾಳುವಾದ ಬೇರೊಬ್ಬನನ್ನು ನಾನರಿಯೆನು. ಎಡಗಡೆಯಲ್ಲಿ ಹೆಂಡತಿ ಸೀತಾ, ಬಲಗಡೆಯಲ್ಲಿ ತಮ್ಮ ಲಕ್ಷ್ಮಣ, ಮುಂಗಡೆಯಲ್ಲಿ ದಾಸ ಮಾರುತಿ ಇರುವ ರಘುನಂದನ ಶ್ರೀರಾಮಚಂದ್ರನ ಪದತಲಗಳಿಗೆ ನಾನು ಭಕ್ತಿಪೂರ್ವಕವಾಗಿ ನಮಿಸುತ್ತೇನೆ. ಲೋಕಕ್ಕೆ ಆನಂದವನ್ನುಂಟು ಮಾಡುವವನು, ರಣರಂಗದಲ್ಲಿ ಧೀರನು, ಕಮಲದಳದಂಥ ಸುಂದರ ಕಣ್ಣುಳ್ಳವನು, ರಘುವಂಶ ಶ್ರೇಷ್ಠನು, ದಯಾಮೂರ್ತಿಯೂ ಕರುಣೆಯ ಕಡಲೂ ಆದ ಶ್ರೀರಾಮಚಂದ್ರನ ಚರಣಗಳಲ್ಲಿ ನಾನು ಶರಣೆಂಬವನು. ವಾಯುವಿನ ವೇಗದಷ್ಟು ಚುರುಕು ಬುದ್ಧಿಯವನು, ಅಪ್ರತಿಮ ಧೀಮಂತನು, ಇಂದ್ರಿಯ ನಿಗ್ರಹಿಯೂ ವಾನರಾಗ್ರಗಣ್ಯನೂ ಆದ ವಾಯುಪುತ್ರ ಶ್ರೀರಾಮದಾಸ ಹನುಮಂತನಲ್ಲಿ ನಾನು ಶರಣೆಂಬವನು. ಕವಿತಾರೂಪದ ಟಾಂಗೆಯ ಮೇಲೆ ಕುಳಿತು ರಾಮ ರಾಮ ಎಂದು ಸುಮಧುರವಾಗಿ ಕೂಗುವ ವಾಲ್ಮೀಕಿ ಎಂಬ ಕೋಗಿಲೆಗೆ, ಅಂದರೆ ಶ್ರೀರಾಮನ ಗುಣಗತವನ್ನು ಕಾವ್ಯ ರೂಪದಲ್ಲಿ ಮಾಡಿದ ಕವಿ ವಾಲ್ಮೀಕಿಗೆ ನಾನು ಭಕ್ತಿಪೂರ್ವಕವಾಗಿ ನಮಿಸುತ್ತೇನೆ. ಸಕಲ ಸಂಕಟ ಕಂಟಕಗಳನ್ನು ದೂರ ಮಾಡಿ ಸರ್ವ ಸಂಪತ್ತನ್ನು ಕೂಡಿಸುವ ಸರ್ವಾನಂದದಾಯಕನಾದ ಶ್ರೀರಾಮಚಂದ್ರನ ಪದತಲಗಳಿಗೆ ನಾನು ತಿರುಗಿ ಮನಿಯುವೆನು. ಭವಬೀಜವನ್ನೇ ಸುಡುವ, ಸುಖ ಸಂಪತ್ತಿನೆಲ್ಲ ಕರುಣಿಸುವ, ಯಮದೂತರಿಗೆ ಭಯವನ್ನುಂಟು ಮಾಡುವ ರಾಮ ರಾಮ ಎಂಬ ಪುಣ್ಯನಾಮ ಘೋಷದ ಮಹಿಮ ಅಷ್ಟಲ್ಲ. ಯಾರಿಂದ ರಾಕ್ಷಸ ಸಮೂಹವು ಕೊಲ್ಲಲ್ಪಟ್ಟಿತೋ ಅಂಥ ರಮೇಶನಾದ ರಾಜರತ್ನ ಮನ್ಸಿರುವ ಶ್ರೀರಾಮನನ್ನು ನಾನು ಸದಾ ಸ್ಮರಿಸುವೆನು. ಅಂಥ ಶ್ರೀರಾಮನ ಪಾಲಿಗೆ ಜಯವಿರಲಿ ಸದಾ. ಶ್ರೀರಾಮನ ದಾಸನಾದ ನನಗೆ ಶ್ರೀರಾಮನಲ್ಲದೆ ಬೇರೆ ಆಶ್ರಯವಿಲ್ಲ. ಆದ್ದರಿಂದ ನನ್ನ ಸರ್ವಸ್ವವಾದ ಶ್ರೀರಾಮನ ಸ್ಮರಣೆಯಲ್ಲಿ ನನ್ನ ಮನವೆಂದಿಗೂ ಲೀನವಾಗಿರಲಿ. ಆ ಕರುಣಾಳು ರಾಮನ ಕೃಪಾ ನನ್ನ ಕೈ ಹಿಡಿದು ಸದಾ ನನ್ನನ್ನು ಉದ್ಧಾರದ ಹೆದ್ದಾರಿಯಲ್ಲಿ ಮುನ್ನಡೆಸುತ್ತಿರಲಿ. ಈ ಒಂದು ರಾಮನಾಮವು ವಿಷ್ಣುವಿನ ಸಹಸ್ರನಾಮಗಳಿಗೆ ಸರಿಯಾದದು. ಅಂದರೆ ವಿಷ್ಣು ಸಹಸ್ರನಾಮದಿಂದ ದೊರಕುವ ಫಲ ಇದೊಂದೇ ರಾಮನಾಮದಿಂದ ದೊರಕುವುದು. ಅಂಥ ಸತ್ವಶಾಲಿ ರಾಮನಾಮವನ್ನು ನಾನೆಂದೆಂದೂ ನನ್ನ ಮನದಲ್ಲೇ ನೆನೆಸುತ್ತಲೇ ಇರುವಂತಾಗಲಿ. ಶ್ರೀ ಬುಧಕೌಶಿಕ ಋಷಿಯಿಂದ ವಿರಚಿತವಾದ ಶ್ರೀರಾಮ ರಕ್ಷಾ ಸ್ತೋತ್ರ ಪಠಣವು ಇಲ್ಲಿಗೆ ಮುಗಿಯುತ್ತದೆ. ಶ್ರೀ ಸೀತಾರಾಮಚಂದ್ರ ದೇವರಿಗಿದು ಭಕ್ತಿಪೂರ್ವಕವಾಗಿ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.